ಆಪರೇಟರ್, ಸ್ವಲ್ಪ ಮೈಸೂರಲ್ಲಿರೋ ಲಲಿತ್ ಮಹಲ್ ಹೋಟೆಲ್ ಕೊಡಿ. ಇವತ್ತು ಏನ್ ಊಟ ಮಾಡೋಣ? ಊಟನ? ನನಗೆ ಊಟ ಬೇಡ. ಯಾಕೆ? ನೀನಿದ್ರೆ ನನಗೆ ಊಟನೂ ಬೇಡ, ನೀರು ಬೇಡ, ಇದು ಬೇರೆ. ಹಲೋ ರಾಮು ಸ್ಪೀಕಿಂಗ್. ಏನೋ ರಾಮು, ಚೆನ್ನಾಗಿದೀಯಾ? ಹೇಗೆ ನಡೀತಾ ಇದೆ ಎಲ್ಲ? ಚೆನ್ನಾಗಿ ನಡೀತಾ ಇದೆ. ನೀನಾಗಿದ್ಯಾ? ಫ್ಯಾಕ್ಟ್ರಿ ಆಗೈತೆ ಸದ್ಯ, ಫ್ಯಾಕ್ಟ್ರಿ ಒಂದಿದೆ ಅಂತ ಲ್ಯಾಪ್ದಲ್ಲಿ ಇದೆ ಅಲ್ಲ. ಎಲ್ಲಿ ಸೀತಮ್ಮ ಅವರು? ಹಾ, ಇಲ್ಲೇ ಇದ್ದಾಳೆ, ಮಾತಾಡು. ಹೇಗಿದ್ಯಣ್ಣ? ಹೇಗಿದೆ ಎಲ್ಲ ಸೀತಮ್ಮ? ನಾನು ಹೇಳಿದ ಕೆಲಸ ಸರಿಯಾಗಿ ಮಾಡ್ತಾ ಇದ್ದೀರಾ? ಹೋಗೋಣ, ನಾನು ಇವ್ರಿಗೆ ಎಷ್ಟೋ ಹೇಳ್ತಾ ಇದ್ದೀನಿ, ಪಾಪ ಅಣ್ಣ ಒಬ್ಬನೇ, ಬೇಗ ಊರ್ಗೆ ಹೋಗೋಣ ಅಂತ. ಲೋ, ಏನಾದ್ರು ಶಿವಮಂದಿರ ಕರಡಿಬಿಟ್ಟಾಗೆ? ಅಯ್ಯೋ, ನನ್ನ ಮಗನೇ, ನನ್ನ ಕರಡಿ ಅಂತ ಹೇಳ್ತೀಯ? ಮನೆಗೆ ಬಾ, ನೀನು ವಿಚಾರಿಸ್ಕೋತೀನಿ. ಹಲೋ, ಯಾರು? ನಾನು ಮೂರ್ತಿ ಮಾತಾಡ್ತಾ ಇರೋದು. ಹೇಗಿದ್ದೀರಾ? ಚೆನ್ನಾಗಿದ್ದೀವಿ. ಏನು ಅರ್ಜೆಂಟ್ ಫೋನ್ ಮಾಡಿದ್ದು? ಅದು ಫ್ಯಾಕ್ಟ್ರಿ ಪ್ರಾಡಕ್ಟ್ಸ್ಗೆ ತುಂಬಾ ಡಿಮಾಂಡ್ ಬರ್ತಾ ಇದೆ, ಸ್ವಲ್ಪ ಎಕ್ಸ್ಪ್ಯಾನ್ಷನ್ ಮಾಡಬೇಕು. ನೀನ್ ಬಂದ್ರೆ ಡಿಸಿಷನ್ ತಗೋಬಹುದು, ಸ್ವಲ್ಪ ಸಹಾಯ ಆಗತ್ತಮ್ಮ. ಅಲ್ಲ ಕಣೋ, ನಾನು ಇಲ್ದೆ ಇಷ್ಟು ದಿವಸ ನಡೆಸಿದ್ಯಾ, ಇನ್ನು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡು, ಬಂದ್ಬಿಡ್ತೀನಿ. ಸರಿ, ಯಾವಾಗ ಬರ್ತೀರಾ? ಇನ್ನೊಂದು ಮೂರು ತಿಂಗಳಾಗ್ಬೋದು. ಅದು ಸಿಗಣೆ ರಾಮೂರ್ತಿ, ನೀನ್ ಪದೇ ಪದೇ ಫೋನ್ ಮಾಡಿ ನನ್ನ ಮೂಡ್ನ ಹಾಳು ಮಾಡ್ಬೇಡ. ಕಳ್ಸಿದ್ದೆ ತಪ್ಪ. ಯಜಮಾನ್ರು ಯಾವಾಗ ಬರ್ತಾರಂತೆ? ಮಗು ಮಾಡ್ಕೊಂಡೇ ಬರ್ತಾರಂತೆ. ಪರವಾಗಿಲ್ಲಪ್ಪ ಯಜಮಾನ್ರು, ಹೋಗ್ತಾ ಡಬಲು ಬರ್ತಾ ಟ್ರಿಬಲು. ನೋಡಿ, ಮೊನ್ನೆ ತಾನೇ ಮದುವೆ ಆಯ್ತು ಯಜಮಾನ್ರಿಗೆ, ಆಗ್ಲೇ ಮಗು ಜೊತೆ ಬರ್ತಾರಂತೆ. ನೀವು ಇದೀರಿ ದಂಡಕ್ಕೆ. ನಮ್ ಮದ್ವೆ ಆಗಿ 6 ವರ್ಷ ಆಯ್ತು, ಇಷ್ಟು ದಿವಸ ಆದ್ರೂ ಒಂದ್ ಕೂಸ್ ಇಲ್ಲ, ಒಂದ್ ಕುನ್ನಿ ಇಲ್ಲ. ಮದುವೆ ಆಗಿ 6 ವರ್ಷ ಆಯ್ತು ಅಂತೀಯ, ತಿಂಗಳು 3 ದಿವಸ ಮೂಲೆ ಸೇರ್ಕೋತೀಯ, ಇನ್ನು ಮಕ್ಕಳಾಗೊಂದ್ ಎಲ್ಲೇ ಆಗತ್ತೆ? ಒಂದಿನಕ್ಕಾದ್ರೂ ವಾಂತಿ ಮಾಡಲಿಲ್ಲ, ಬೈಕೆ ಪಡಲಿಲ್ಲ. ತಪ್ಪ ನಂದ? ಹಾಗಾದ್ರೆ ತಪ್ಪ ನಂದೇ ಅಂತೀಯ? ಮತ್ತೆ ಹಾಗೆ ಮುಷ್ಟಿ ಮೇಲೆ ಕೂತಿ ಮೂಗದ ನೋಡು, ಕೋಪ ಮಾಡ್ಕೋಬೇಡ ಚಿನ್ನ, ನಡಿ ರುಬ್ಬೋಣ. ಅಕ್ಕಿ ಹಿಟ್ಟೆ, ಅಕ್ಕಿ ಹಿಟ್ಟು ನಡಿ.